ಸ್ನೇಹಿತರೆ, ಎಲ್ಲರಿಗೂ ಕಲರ್ ಟಾಕೀಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕೇಳ್ತಿದ್ರು ಒಳ್ಳೊಳ್ಳೆ ಸಿಹಿ ತಿಂಡಿಗಳು ತೋರಿಸಿ ನಿಮ್ಮ ಕೇಟ್ರಿಂಗಲ್ಲಿ ಮಾಡೋದು, ಮದುವೆ ಮನೆಗಳಲ್ಲಿ ಮಾಡೋದು ಅಂತ. ಇತ್ತೀಚೆಗೆ ಮದುವೆ ಮನೆಗಳಲ್ಲಿ ಒಂದು ಸ್ಪೆಷಲ್ ಐಟಮ್ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಡ್ರೈ ಫ್ರೂಟ್ ಬಾದಾಮ್ ಪುರಿ ಅಂತ. ಜನರಲಾಗಿ ಬಾದಾಮ್ ಪುರಿ ಎಲ್ಲರೂ ತಿಂದಿರ್ತೀರ. ಇದು ಡ್ರೈ ಫ್ರೂಟ್ ಸ್ಟಫಿಂಗ್ ಎಲ್ಲ ಮಾಡಿ ಬಾದಾಮ್ ಪುರಿ ಮಾಡೋವಂಥದ್ದು ತುಂಬ ಚೆನ್ನಾಗಿರುತ್ತೆ. ಮನೇಲೂ ಮಾಡೋದು, ತುಂಬ ಏನು ರಾಕೆಟ್ ಸೈನ್ಸ್ ಅಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡ್ತೀವಿ ನಾವು ಕೇಟ್ರಿಂಗಲ್ಲಿ ಡ್ರೈ ಫ್ರೂಟ್ ಬಾದಾಮ್ ಪುರಿನ ಅಂತ. ಡ್ರೈ ಫ್ರೂಟ್ ಬಾದಾಮ್ ಪುರಿಗೆ ನಾನು ಮೈದಾನ ತೊಗೊಂಡಿದ್ದೀನಿ. ಮೈದಾ ಒಂದು 150 ಗ್ರಾಮ್ ಅಷ್ಟು ಮೈದಾ ತೊಗೊಂಡಿದ್ದೀನಿ. 150 ಗ್ರಾಮ್ ಮೈದಕ್ಕೆ ಒಂದು 3 ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ತುಪ್ಪ ಇದು ಒಳ್ಳೆ ಘಮ ಕೊಡುತ್ತೆ ಬಾದಾಮ್ ಪುರಿಗೆ, ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ ಬಾದಾಮ್ ಪುರಿ. ಅದಕ್ಕೋಸ್ಕರ ತುಪ್ಪ ಹಾಕ್ತೀವಿ. ಅಕಸ್ಮಾತ್ ತುಪ್ಪ ಯಾರು ಬೇಡ, ನಂಗೆ ತುಪ್ಪ ಬೇಡ ಅಂತ ಹೇಳಿದ್ರೆ ಆಯಿಲ್ ಕೂಡ ಉಪಯೋಗಿಸ್ಕೋಬೋದು. ಏನು ಎಣ್ಣೆ ಕಾಯಿಸ್ಬಿಟ್ಟು ಹಾಕಬೇಕು ಅನ್ನೋದೇನಿಲ್ಲ, ಡೈರೆಕ್ಟಾಗಿ ಹಾಗೇ ಹಾಕ್ಕೋಬೋದು. ಈಗ ಇದನ್ನು ಕಲಿಸ್ಕೋಣ. ಫಸ್ಟು ಹೀಗೆ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಆ ತುಪ್ಪ ಮೈದಾದೊಳಗೆ ಚೆನ್ನಾಗಿ ಬೆರಿಬೇಕು. ಆ ಥರ ಈ ಥರ ಕಲಿಸ್ಕೊಂಡ್ರೆ ನೋಡಿ, ಈ ಲಾಸ್ಟಿಗೆ ಹೀಗೆ ಬಿಗಿ ಹಿಡಿದ್ರೆ ಈ ಥರ ಗಂಟು ಹಿಂಗೆ ಉಳಿಬೇಕು. ಆವಾಗ ನಿಮಗೆ ಸಾಟಿ ಕರೆಕ್ಟಾಗಿದೆ ಅಂತ ಅರ್ಥ. ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಣ. ನಮ್ಮಲ್ಲಿ ಪೇಟಾ ಸ್ಯಾಂಡ್ವಿಚ್ಚು, ಪೇಟಾ ಮಲೈ ಸ್ಯಾಂಡ್ವಿಚ್ಚು, ಗ್ಲಾಸ್ ಸ್ಯಾಂಡ್ವಿಚ್ಚು, ಆಮೇಲೆ ನಿಮಗೆ ಡ್ರೈ ಫ್ರೂಟ್ ಸ್ಯಾಂಡ್ವಿಚ್ಚು, ಆಮೇಲೆ ಅಂಜೂರ್ ಸ್ಯಾಂಡ್ವಿಚ್ಚು, ಆ ಥರ ಸುಮಾರು ಥರ ವೆರೈಟಿ ಸ್ವೀಟ್ಗಳು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸ್ಟಾರ್ಟರ್ಗಳಲ್ಲಿ ಸುಮಾರು ನಾನು ಹೇಳ್ದಂಗೆ ಒಂದು 60ರಿಂದ 70 ವೆರೈಟಿ ಸ್ಟಾರ್ಟರ್ಗಳು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ರೋಟಿ ಐಟಮಲ್ಲಿ ಒಂದಷ್ಟು ಸ್ಪೆಷಲ್ ರೋಟಿಗಳು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಆ ಥರ ಸುಮಾರು ಐಟಮು ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ. ಸ್ನೇಹಿತರೆ, ಇದನ್ನು ಹಿಟ್ಟನ್ನು ಕಲಿಸ್ಕೊಂಡಾಗಿದೆ. ಈಗ ಇದನ್ನು ಸೈಡಿಗೆ ಇಟ್ಟೋಣ. ಒಂದು 10 ನಿಮಿಷ ರೆಸ್ಟ್ ಆಗಲಿ, ಅದು ಸ್ವಲ್ಪ ಸೆಟ್ ಆಗಲಿ. ಅಷ್ಟರೊಳಗೆ ಒಂಚೂರು ಸಕ್ಕರೆ ಪಾಕ ಮಾಡ್ಕೊಂಡು ಸಕ್ಕರೆ ಪಾಕಕ್ಕೆ ಸ್ವಲ್ಪ ಒಂದು ಚಿಕ್ಕ ಕಾಫಿ ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು 200 ಗ್ರಾಮ್ ಅಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದು ನಿಮಗೆ ಒಂದೆಳೆ ಪಾಕ ಇದ್ದರೆ ಸಾಕು. ತುಂಬ ನೀವು ಗಟ್ಟಿ ಪಾಕ ಮಾಡೋದು ಬೇಡ, ಹಂಗಂತ ಜಾಮೂನ್ ಥರ ಪೂರ್ತಿ ತೆಳು ಪಾಕನೂ ಮಾಡಬಾರ್ದು. ಒಂದೆಳೆ ಪಾಕ ಇರಬೇಕು. ಸ್ನೇಹಿತರೆ ನೋಡಿ, ಇದು ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗಿದೆ ಪಾಕ. ಸಕ್ಕರೆ ಎಲ್ಲ ಕರಗಿ ಈ ಸಮಯದಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ ಕೂಡ ಹಾಕ್ಕೊಳ್ತಿದ್ದೀನಿ. ಅರಿಶಿನ ನಿಮ್ಗೊಂದು ಒಳ್ಳೆ ಶೈನಿಂಗ್ ಕಲರ್ ಬರುತ್ತೆ. ಬೇರೆ ನೀವು ಯಾವ ಫುಡ್ ಕಲರ್ಸು ಏನು ಉಪಯೋಗಿಸೋ ಅವಶ್ಯಕತೆ ಇಲ್ಲ. ನೋಡಿ, ಅರಿಶಿನ ಹಾಕ್ತಿದ್ದಂಗೆ ಕಲರ್ ಹೆಂಗೆ ಚೇಂಜ್ ಆಯಿತು. ಈಗ ಸ್ಟವ್ ಆಫ್ ಮಾಡೋಣ. ನೋಡಿ, ಒಂದೆಳೆ ಪಾಕ ಅಂದರೆ ಇದೇನೆ ಪಾಕ. ಈ ಹದಕ್ಕಿದ್ರೆ ಸಾಕು. ಅಂದರೆ ಸ್ನೇಹಿತರೆ, ಈಗ ಪಾಕನ ಸ್ಟವ್ ಆಫ್ ಮಾಡಿದ್ದೀವಿ. ಆಫ್ ಮಾಡಿದ್ಮೇಲೆ ಸ್ವಲ್ಪ ಒಂದು 2 ಡ್ರಾಪು ನಿಂಬೆಹಣ್ಣು ರಸ ನೋಡಿ, ಈ ಥರ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು, ಈ ನಿಂಬೆಹಣ್ಣು ರಸ ಹಿಂಡೋದ್ರಿಂದ ನಿಮಗೆ ಆ ಬಾದಾಮ್ ಪುರಿ ಶೈನಿಂಗು ಹಾಗೆ ಉಳಿಯುತ್ತೆ. ಶೈನಿಂಗ್ ಒಳ್ಳೆ ಫಳಫಳ ಅಂತಿರುತ್ತೆ. ಈ ನಿಂಬೆಹಣ್ಣು ಹಿಂಡಿಲ್ಲ ಅಂದರೆ ಈ ಪಾಕ ರೈಸ್ ಆಗುತ್ತೆ. ಈ ಬಿಸಿ ಇರುತ್ತಲ್ಲ, ಈ ಪಾತ್ರೆ ಬಿಸಿಯಿಂದನೇ ಇನ್ನೊಂಚೂರು ಪಾಕ ರೈಸ್ ಆಗಿಬಿಡುತ್ತೆ. ಆವಾಗ ಬಾದಾಮ್ ಪುರಿ ಆಚೆ ಕೋಟಿಂಗು ಆ ಸಕ್ಕರೆ ಥರ ಆ ಕೋಟಿಂಗ್ ಬರುತ್ತಲ್ಲ, ವೈಟ್ ಥರ ಆಗೋಗುತ್ತೆ. ಚೆನ್ನಾಗಿ ಕಾಣಿಸಲ್ಲ, ಲುಕ್ ವೈಸ್ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಒಂದು 2 ಡ್ರಾಪು ನಿಂಬೆಹಣ್ಣು ಹಿಂಡ್ತೀವಿ. ಈಗ ಇದನ್ನು ಸೈಡಿಗೆ ಎತ್ತಿಟ್ಬೋಣ. ಸ್ನೇಹಿತರೆ ನೋಡಿ, ಪಾಕ ರೆಡಿ ಮಾಡಾಯಿತು. ಒಂದು ಕಡೆ ಬಾದಾಮ್ ಪುರಿಗೆ ಹಿಟ್ಟು ರೆಡಿ ಮಾಡ್ಕೊಂಡಾಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಬೋಣ. ಬಾದಾಮ್ ಪುರಿ ಅಷ್ಟರೊಳಗೆ ಸ್ಟಫಿಂಗ್ ಮಾಡಿಕೊಂಡು ಲಟ್ಟಿಸ್ಕೊಂಡು ಅದನ್ನು ಎಣ್ಣೆಗೆ ಬಿಟ್ಟು ಸಣ್ಣ ಕಾವಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಆ ಪಾಕಕ್ಕೆ ಹಾಕ್ಕೊಂಡ್ರೆ ಬಾದಾಮ್ ಪುರಿ ರೆಡಿ ಆಗಿಬಿಡುತ್ತೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಬೋಣ. ನಾವು ಯೂಸ್ ಮಾಡ್ತಿರೋದು ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಈ ಥರ ನೋಡಿ ಚೆನ್ನಾಗಿ ಹದವಾಗಿ ಸೆಟ್ ಆಗಿದೆ. ಇದನ್ನು ಚೆನ್ನಾಗಿ ಈ ಥರ ಒಂದ್ಸಲ ನಾದ್ಕೋಬೇಕು. ನಾದ್ಕೊಂಡು ನಿಮಗೆ ಯಾವ ಸೈಜ್ ಬಾದಾಮ್ ಪುರಿ ಬೇಕೋ ಆ ಸೈಜ್ ಈ ಥರ ಉಂಡೆಗಳನ್ನ ಹಾಕಿಟ್ಕೋಬೇಕು. ಸ್ನೇಹಿತರೆ, ನಿಮಗೆ ತೋರ್ಸೋಕ್ಕೋಸ್ಕರ ಒಂದು 150 ಗ್ರಾಮ್ ಮೈದಾ ಹಾಕಿ ಒಂದು 5 ಬಾದಾಮ್ ಪುರಿ, ಕರೆಕ್ಟಾಗಿ 5 ಲೆಕ್ಕದ ಪ್ರಕಾರ 5 ಬಾದಾಮ್ ಪುರಿ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮೈದಾ ಹಾಕ್ಕೊಂಡು ಜಾಸ್ತಿ ಮಾಡ್ಕೋಬೋದು. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಈ ಥರ ರೌಂಡಿಗೆ ಇದನ್ನು ಲಟ್ಟಿಸ್ಕೊಳ್ಳೋದು. ಅದ್ರ ಜೊತೆಗೆ ನೋಡಿ, ನಾನು ಡ್ರೈ ಫ್ರೂಟ್ಸ್ ಅಂತ ಹೇಳಿದೆ ಯಾವಾಗಲೇ ನಿಮಗೆ. ನೋಡಿ, ಪಿಸ್ತಾ ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬಾದಾಮಿ ಈ ಥರ ಹಚ್ಚಿಟ್ಕೊಂಡ್ರೆ ಬಾದಾಮಿ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಸ್ವಲ್ಪ ದ್ರಾಕ್ಷಿ ಅದನ್ನು ಹಚ್ಚಿಟ್ಕೊಂಡಿದ್ದೀನಿ ಈ ಥರ ಕಡ್ಡಿ.
ಹಾಗೆಯೇ ಸ್ವಲ್ಪ ಗೋಡಂಬಿ, 4 ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಕಡೆಗೆ ಈ ಥರ ಇಟ್ಕೊಂಡು ಇದನ್ನು ನೋಡಿ ಹೀಗೆ ಒಂದು ಕಡೆ ಫೋಲ್ಡಿಂಗು, ಇದನ್ನು ತಿರ್ಗಾ ಹೀಗೆ ಒಂದು ಕಡೆ ಫೋಲ್ಡಿಂಗ್ ಮಾಡಿ ಈ ಬೆರಳಲ್ಲಿ ಈ ತುದಿ ಇದೆಯಲ್ಲ, ಈ ತುದಿನ ಒಂದು ಸಲ ಹಿಂಗೆ ಅನ್ನೋಣ. ಲವಂಗ ಒಂದು ಹಿಂಗೂ ಸಿಗಿಸ್ಕೋಬೋದು, ನಿಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ, ಅಥವಾ ಇದನ್ನು ಫೋಲ್ಡ್ ಮಾಡಿ ಹಿಂಗೂ ಸಿಗಿಸ್ಕೋಬೋದು. ಇಲ್ಲಿ ನೋಡಿ ಸ್ನೇಹಿತರೆ, 5 ರೆಡಿ ಇದೆ ಡ್ರೈ ಫ್ರೂಟ್ ಬಾದಾಮ್ ಪುರಿ. ಎಣ್ಣೆನೂ ಕಾದಿದೆ, ಉರಿ ಸಣ್ಣ ಇದೆ. ಈಗ ಬಿಟ್ಟು ಎಣ್ಣೆ ಒಳಗೆ ಇದು ಸಣ್ಣ ಕಾವಲ್ಲಿ ಬೇಯಿಸಬೇಕು, ಆವಾಗಲೇ ನಿಮಗೆ ಒಳ್ಳೆ ಚೆನ್ನಾಗಿ ಬರೋದು ಬಾದಾಮ್ ಪುರಿ. ತುಂಬ ರುಚಿಯಾಗಿರುತ್ತೆ, ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ. ತುಂಬ ಕಾವಿಟ್ಕೊಂಡ್ರೆ ಆಚೆ ಎಲ್ಲ ಕೆಂಪಾಗ್ಬಿಡುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ, ಸುಮ್ಮನೆ ಅದು ಬಾಯಿ ಗಂಟ ಥರ ಎಲ್ಲ ಆಗುತ್ತೆ. ಹಂಗೆ ಮಾಡ್ಕೊಬೇಡಿ, ಸಣ್ಣ ಕಾವಲ್ಲಿ ಚೆನ್ನಾಗಿ ಬೇಯಿಸಿ ಇದನ್ನು. ನಿಧಾನಕ್ಕೆ ಇದು ಎಣ್ಣೆ ಈ ಥರ ರೌಂಡಿಗೆ ತಿರುಗಿಸ್ತಾ ಇದ್ದರೆ ಒಂದೇ ಸಮ ಸುತ್ತಾನು ಎಲ್ಲ ಕಡೆನೂ ಒಂದೇ ಸಮ ಬೇಯುತ್ತೆ. ಸ್ನೇಹಿತರೆ, ಬಾದಾಮ್ ಪುರಿಲಿ ನೋಡಿ ಈ ಥರ ಡ್ರೈ ಫ್ರೂಟ್ಸ್ ಇಡ್ಬೋದು, ಇಲ್ಲಾಂದರೆ ಖರ್ಜೂರ ಕೊಬ್ಬರಿ ಮಿಕ್ಸ್ ಮಾಡಿಡ್ಬೋದು, ಇಲ್ಲಾಂದರೆ ಜೊತೆ ಡ್ರೈ ಫ್ರೂಟ್ಸ್ ಜೊತೆ ಗಸಗಸೆ ಮಿಕ್ಸ್ ಮಾಡಿಡ್ಬೋದು. ಅಥವಾ ನೀವು ಬರೀ ಡ್ರೈ ಫ್ರೂಟೇ ಬೇಕು ಅಂದರೆ ಅಂಜೂರ, ಖರ್ಜೂರ ಈ ಥರ ಡ್ರೈ ಫ್ರೂಟ್ಸು, ಗಸಗಸೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಸ್ಟಫಿಂಗ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸಣ್ಣ ಕವಲ್ ಬೇಯ್ತಾ ಒಳಗಡೆ ಇರೋ ಡ್ರೈ ಫ್ರೂಟ್ಸುವೆ ಒಳ್ಳೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ನೋಡಿ ಒಳ್ಳೆ ಕಲರ್ ಬಂದಿದೆ, ಈಗ ಚೆನ್ನಾಗಿ ಬೆಂದಿದೆ ಹದವಾಗಿ. ಈಗ ತೆಗೆದುಬೋಣ. ಈಗ ನಾವು ಆವಾಗಲೇ ಮಾಡ್ಕೊಂಡಿದ್ದೀವಲ್ಲ ಪಾಕ, ಅದಕ್ಕೆ ಇದನ್ನು ಹಾಕೊಂಬೋಣ. ಸ್ನೇಹಿತರೆ, ಇದು ಪಾಕದಲ್ಲಿ ಒಂದು 15 ನಿಮಿಷ ನೆನಿಬೇಕು. ನೋಡಿ, ಈ ಥರ ಕೊಬ್ಬರಿಗೆ ಅಂಟಿಸ್ಬಿಟ್ಟು ತಿಂದರೆ ಇನ್ನೂ ಒಳ್ಳೆ ಲುಕ್ ವೈಸ್ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ಇಟ್ಕೋಬೋದು. ಸ್ನೇಹಿತರೆ, ಒಳ್ಳೆ ಗರಿಗರಿಯಾದಂಥ ಡ್ರೈ ಫ್ರೂಟ್ ಬಾದಾಮ್ ಪುರಿ ರೆಡಿ ಇದೆ. ನೋಡಿ ಸ್ನೇಹಿತರೆ, ಒಳ್ಳೆ ಕ್ರಿಸ್ಪಿಯಾಗಿದೆ, ಪಾಕ ಎಲ್ಲ ನೀಟಾಗಿ ಹೀರ್ಕೊಂಡಿದೆ, ಶೈನಿಂಗ್ ಇದೆ ಮೇಯ್ನು. ನೋಡಿ, ಹಿಂಗೆ ಒಳಗಡೆನೂ ಅಷ್ಟೇ ಡ್ರೈ ಫ್ರೂಟ್ಸ್ ಎಲ್ಲ ಸ್ಟಫಿಂಗು. ನೋಡಿ ಸ್ನೇಹಿತರೆ, ಹಿಂಗೆ ಕಟ್ ಮಾಡಿದ್ರೆ ಒಳಗಡೆ ಡ್ರೈ ಫ್ರೂಟ್ಸು ಹೆಂಗಿದೆ, ಪಾಕ ನೋಡಿ ಎಷ್ಟು ನೀಟಾಗಿ ಎಲ್ಲ ಕಡೆ ಇರಿದೆ. ಮಧ್ಯ ಮಧ್ಯ ಡ್ರೈ ಫ್ರೂಟ್ ಸಿಗ್ತಾ ಇರೋದು, ಆ ದ್ರಾಕ್ಷಿ ಎಲ್ಲೋ ಒಂಚೂರು ಪಟ್ಟಂತ ಒಂಚೂರು ಹುಳಿ ಅಂಶ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಮನೆ ಒಂದ್ಸರಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಡ್ರೈ ಫ್ರೂಟ್ ಬಾದಾಮ್ ಪುರಿ ಹೇಗೆ ಮಾಡೋದು ಅಂತ. ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಒಳ್ಳೊಳ್ಳೆ ಅಡುಗೆಗಳಾಗಬೇಕು ಎಲ್ಲರ ಮನೇಲೂ ಅನ್ನೋದೇ ನಮ್ಮ ಉದ್ದೇಶ. ಯಾವುದೂ ಮುಚ್ಚಮರೆ ಇಲ್ಲದೇ ನೀಟಾಗಿ ನಾವು ಏನು ಕೇಟ್ರಿಂಗಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಮನೆ ಯಾವುದೇ ಶುಭ ಸಮಾರಂಭಗಳಿರ್ಬೋದು, ಮದುವೆ, ಗೃಹ ಪ್ರವೇಶ, RVR ಕೇಟರರ್ಸ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಿಮ್ಮ ಸಮಾರಂಭಗಳನ್ನು ಇನ್ನೂ ಹೆಚ್ಚು ಸಕ್ಸಸ್ ಆಗೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗೆಯೇ ನಮ್ಮ ಕಲರ್ ಟಾಕೀಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ.